ನ್ಯಾಯ ಇಲ್ದಿರೋ ಪಾರ್ಟಿ ವಹಿಸ್ಕೊಂಡು ನಾನು ಯಾವತ್ತೂ ಮಾತಾಡೋದಿಲ್ಲ. ಎಸ್, ಬಟ್ ದಿಸ್ ಟೈಮ್ ಯು ಆರ್ ರಾಂಗ್ ಫಾರ್ ಮೀ. ನೋ, ಐ ಆಮ್ ರೈಟ್ ಓನ್ಲಿ. ಯಾಕಂದ್ರೆ ಇದರಲ್ಲಿ ಕಾವೇರಿ ತಪ್ಪೇ ಇಲ್ಲ. ಅವಳು ಕ್ಲಾಸ್ ಸ್ಟೂಡೆಂಟ್ಸ್ ಕೀಟ್ಲೆ ಮಾಡ್ತಾರೆ ಅನ್ನೋದು ನಿಮಗ್ ಗೊತ್ತು ತಾನೆ. ಇದು ಕೂಡ ಸ್ಟೂಡೆಂಟ್ಸ್ ಇಂದ ಆಗಿರೋ ತಪ್ಪು. ಯಾರೋ ಮೂರ್ನಾಲ್ಕು ಮಕ್ಕಳು ಸೇರ್ಕೊಂಡು ಮಾಡಿರೋದು. ಇಷ್ಟೆಲ್ಲ ಆಗಿದೆಯಾ? ಅಟ್ಲೀಸ್ಟ್ ಕಾವೇರಿಯವರಾದ್ರೂ ನನ್ನ ಹತ್ರ ಇದನ್ನೆಲ್ಲ ಹೇಳ್ಬೇಕಲ್ವಪ್ಪಮ್ಮಿ. ಅಟ್ಲೀಸ್ಟ್ ನಿನ್ನ ಹತ್ರ ಅಂದ್ರೆ ಏನೋ ಅರ್ಥ? ಅಷ್ಟೊಂದು ಸಲಿಗೆ ನೀನು ಅವಳಿಗೆ ಕೊಟ್ಟಿದ್ಯಾ? ಹೋಗು, ಇವಾಗ್ಲಾದ್ರೂ ಸಾರಿ ಕೇಳು. ಹೋಗು. ಇವಾಗ ಬೆಳಿಗ್ಗೆ ಸಾರಿ ಕೇಳ್ತೇನೆ, ಓಕೆದ್ವಾ? ಇಲ್ಲ, ಈಗ್ಲೇ ಹೋಗಿ ಮಾತಾಡಬೇಕು. ಇಲ್ಲ ಅಂದ್ರೆ ಅವಳು ರಾತ್ರಿ ನಿದ್ದೆ ಮಾಡಲ್ಲ. ಆ್ಯಂಡ್ ಇನ್ನೊಂದು ವಿಷಯ, ಸಾರಿ ಕೇಳೋದ್ ಬಿಟ್ಟು ಆಟ ಆಡಿದ್ರೆ ನನಗೂ ಆಟ ಆಡಕ್ ಬರುತ್ತೆ, ನೆನಪಿಟ್ಕೋ. ಮಮ್ಮಿ, ತಪ್ಪು ಮಾಡಿದ್ಮೇಲೆ ಸಾರಿ ಕೇಳಬೇಕು ಅಷ್ಟೇ ತಾನೆ. ಇವಾಗ ಏನು, ಈಗಲೇ ಸಾರಿ ಕೇಳಬೇಕು. ಹ್ಮ್, ಓಕೆ, ಗುಡ್. ಇನ್ಮೇಲಾದ್ರೂ ಅವಳ ಮೇಲೆ ಆರೋಪ ಮಾಡೋವಾಗ ಯೋಚನೆ ಮಾಡಿ ಮಾತಾಡು. ಅವಳು ನಿನ್ನ ಹೆಂಡತಿ ಅನ್ನೋದನ್ನ ತಲೆಯಲ್ಲಿ ಇಟ್ಕೋ. ಅಜ್ಜಿ, ನಾನು ಚೆನ್ನಾಗಿದ್ದೀನಿ, ನೀವೇ ಹೇಗಿದ್ದೀರಾ? ಮಾವ ಮಾವ ಹುಷಾರಾದ್ರೆ ಸಾಕಜ್ಜಿ. ಸರಿ, ನಾನು ಮತ್ತೆ ಕಾಲ್ ಮಾಡ್ತೀನಿ. ಅಗಸ್ತ್ಯ, ಹೇಳು ಹೇಳು ಹೇಳು. ಹೇ ಅಯ್ಯೋ ಪಾಪೋ, ಹೇ ಅಯ್ಯೋ ಅಯ್ಯೋ ಪಾಪೋ, ಅರೆ ಅಯ್ಯೋ ಪಾಪೋ,
ಅಪ್ಪು, ನೀನಾ? ಏನು ಇದೆಲ್ಲ? ಸರ್ ಕ್ಷಮಿಸ್ಬಿಡಿ ಸರ್, ನೀವು ಅಂತ ಗೊತ್ತಾಗ್ಲಿಲ್ಲ. ಏಯ್, ನನ್ ಮಗನ್ನ ಕಳ್ಳ ಅಂತ ಹೇಳಿ ಇಷ್ಟೆಲ್ಲ ಹೊಡೆಸದೇನೆ, ಎಷ್ಟೇ ಧೈರ್ಯ ನಿನಗೆ? ಮೇಡಮ್, ನನ್ ಸರ್ನ ಯಾಕೆ ಹೊಡಿಲಿ? ಅವ್ರ ಮುಖ ಮುಚ್ಕೊಂಡು ಬೇರೆ ಬಂದಿದ್ದಾರೆ, ಗೊತ್ತಾಗ್ಲಿಲ್ಲ, ಭಯ ಆಯ್ತು. ಏ ಅಗಸ್ತ್ಯ, ಏನೋ ವೇಷ ನಿಂದು. ಈ ಸರ್ವರಾತ್ರಿಯಲ್ಲಿ ಈ ವೇಷದಲ್ಲಿ ಮನೆ ಸುತ್ತ ಓಡಾಡ್ತಾ ಇದ್ರೆ ಕಳ್ಳ ಅಂದ ಇನ್ನೇನಂತ? ನಿನ್ನ ಹೀರೋ ಆಗಿದ್ದನ್ ವಿಲನ್ ತರ ಒದೆ ತಿಂದಿಯಲ್ಲ. ಅದು ಅಂಕಲ್, ವಾಕ್ ಮಾಡೋಣ ಅಂತ ಬಂದೆ, ಅಷ್ಟರಲ್ಲಿ ವಾಕ್ ಓಕೆಯಪ್ಪ, ಈ ಕಳ್ಳನ ತರ ವೇಷ ಯಾಕೆ? ಅದು ಚಳಿ ಆಗ್ತಿತ್ತಲ್ಲ, ಅದಕ್ಕೆ ಹೀಗೆ ಬಂದೆ. ಇವರು ಕಳ್ಳ ಕಳ್ಳ ಅಂತ ಅಂದ್ರು, ಇಷ್ಟೆಲ್ಲ ನಡೆದೋಯ್ತು. ಮತ್ತೆ ಮನೆ ಒಳಗೆ ಹೋಗಿದ್ದೆ ಅಂತ ಹೇಳಿದ್ಲು. ಮೇಡಮ್ ಕ್ಷಮಿಸಿ, ಅವರು ಮನೆ ಒಳಗೆ ಬರ್ತಿದ್ದಾರೇನೋ ಅಂತ ಅನ್ಕೊಂಡು ನಾನೇ ತಪ್ಪು ತಿಳ್ಕೊಂಬಿಟ್ಟೆ ಮೇಡಮ್. ಸರ್ ನೋವಾಗ್ತಿದ್ಯಾ? ಏಯ್, ಮಾಡೋದೆಲ್ಲ ಮಾಡಿ ಡ್ರಾಮಾ ಮಾಡ್ತಿದ್ದೇನೆ, ನೀನ್ ಯಾರೇ ಇವನ್ನ ವಿಚಾರಿಸ್ಕೊಳ್ಳೋದಿಕ್ಕೆ? ಸ್ಕೂಲಲ್ಲಿ ಅಷ್ಟೊಂದು ಅವಾಂತರ ಮಾಡ್ಕೊಂಡು ಬಂದು ಈಗ ಮನೆಯಲ್ಲೂ ಶುರು ಮಾಡ್ಕೊಂಡಿದ್ಯಾ? ನಾನು ಅವತ್ತಿಂದ ಹೇಳ್ತಾ ಇದ್ದೀನಿ, ಫಸ್ಟ್ ಇವಳನ್ನ ಈ ಮನೆಯಿಂದ ಕಳಿಸಿ ಅಂತ. ನೀವೆಲ್ಲಿ ನನ್ನ ಮಾತು ಕೇಳ್ತೀರಾ? ಇತ್ತೀಚೆಗೆ ಈ ಮನೇಲಿ ಇರೋದಕ್ಕೆ ಇಷ್ಟ ಆಗ್ತಿಲ್ಲ. ಬನ್ನಿ ಚಿಕ್ಕಪ್ಪ, ಹೋಗೋಣ. ಬೀದಿಲಿ ಹೋಗೋ ಮಾರಿನ ಮನೆ ಕರ್ಕೊಂಡು ಬಂದು ಮೆರವಣಿಗೆ ಮಾಡ್ದಂಗೆ ಆಯ್ತು, ಈಗ ಅನುಭವಿಸಿ. ಏಯ್, ನೀನೇನೋ ಇವ್ರ ತಾಳಕ್ಕೆ ತಕ್ಕನಾಗಿ ಕುಡಿತೀಯ, ಈಗ ನೋಡು ಅನುಭವಿಸ್ತಿರೋದು ನೀನೆ. ಬಾ, ಪೇನ್ ಬಾಂಬ್ ಹಚ್ತೀನಿ, ಇಲ್ಲಾಂದ್ರೆ ನಾಳೆ ನಿಂತ್ಕೊಳ್ಳೋಕ್ಕೂ ನಿನಗಾಗಲ್ಲ. ಏನು ಪಾಪು, ಯಾಕೋ ಹೀಗೆಲ್ಲ ಮಾಡ್ದೆ, ನೋವಾಗ್ತಿದ್ಯಾ? ಇನ್ನೇನ್ಪಮ್ಮೆ, ಇಷ್ಟು ಜನ ಸೇರ್ಕೊಂಡು ಓಡಿದ್ರೆ ನೋವಾಗದೆ ಇರತ್ತ? ಸ್ಕೂಲಲ್ಲಿ ಆಗಿದ್ದಕ್ಕೆ ಸಾರಿ ಕೇಳೋಣ ಅಂತ ಹೋದೆ, ಇವ್ರು ನೋಡಿದ್ರೆ ಈಗತಿ ತಂದ್ರು. ಬುದ್ಧಿ ಇಲ್ಲ ಕಣೋ ನಿನ್ಗೆ, ಅದಕ್ಕೆ ಹೇಳೋದು ಹೆಂಡತಿಗೆ ಗಂಡನಾಗಿರ್ಬೇಕು ಅಂತ. ಹೋಗು. ನಿಮ್ಗೆಷ್ಟು ಕೋಪ ಆಯ್ತು, ಅದನ್ನೆಲ್ಲ ತೀರ್ಸ್ಕೊಂಡ್ಬಿಟ್ರಲ್ಲ ಇವತ್ತು. ಸರಿ, ಈಗ ಮಾತಾಡ್ತಿದ್ದೀರಾ? ನೀವು ಮುಖ ತೆಕ್ಕೊಂಡು ಬರ್ಬೇಕು ತಾನೆ, ನನಗೂ ಗೊತ್ತಾಗ್ಲಿಲ್ಲ, ನೋವಾಗ್ತಿದ್ಯಾ ಸರ್? ಸುಮ್ಮನೆ ಇದ್ರೆ ಸರಿ, ಇವಾಗ ಸ್ಕೂಲಲ್ಲಿ ಆಗಿದ್ದಕ್ಕೆ ಸಾರಿ. ನೀನೇ ಕಣೋ ನನ್ನ ಚೇತನ ಗೆಳೆಯ. ಅಜ್ಜಾಕ ಅವರು ಮುಖ ಮೈಯೆಲ್ಲ ಮುಚ್ಕೊಂಡು ಬಂದಿದ್ರು, ನನಗೂ ಗೊತ್ತೇ ಆಗಲಿಲ್ಲ, ಅವರಾದರೂ ಹೇಳಬೇಕು ತಾನೆ. ನಾನು ಹೋಗಿ ಹೋಗಿ ಅವ್ರಿಗೆ ಹೊಡೆದ್ಬಿಟ್ನಲ್ಲ, ಹೆಂಡತಿಯಾಗಿ ಗಂಡಂಗೆ ಅಷ್ಟೊಂದೆಲ್ಲ ಹೊಡೆಯೋದು ಅಂದ್ರೇನು? ಕಳ್ಳ ಅಂತ ಬೇರೆ ಮೈ ಮೇಲೆಲ್ಲ ಹತ್ತಿ ಛಿ, ಅವ್ರಿಗೆ ನೋವಾಯ್ತೋ ಏನೋ. ಅಲ್ಲ, ಹೆಂಡತಿಗೆ ನೋಡೋಕೆ ಗಂಡ ಹೀಗೆಲ್ಲ ಬರೋದು ನಮ್ಮನೆಯಲ್ಲೇ ಅಂತ ಅನ್ಸುತ್ತೆ. ಆದರೂ ಪಾಪ, ಇಷ್ಟು ರಾತ್ರಿಲಿ ನನಗೆ ಕ್ಷಮೆ ಕೇಳೋಕ್ಕೆ ಅಂತ ಬಂದಿದ್ರು, ನಾನು ನೋಡಿದ್ರೆ ಹೊರಗೆ ಹೊಡೆದ್ಬಿಟ್ಟೆ. ಏನೇ ಕಾವೇರಿ, ನೀನು ನಿನಗೆ ಬುದ್ಧಿನೇ ಇಲ್ಲ. ಹಿಂದೆ ಮುಂದೆ ನೋಡಿದೆ, ಗಂಡಂಗೆ ಹಾಕಿ ಕಜ್ಜಾಯ ಕೊಟ್ಬಿಟ್ಟಿಯಲ್ಲ. ನಿಲ್ಲಿ ನಿಲ್ಲಿ, ಯಾರು ಬೇಕು? ನಾವು ಕಾವೇರಿ, ನಾನು ನೋಡೋದಕ್ಕೆ ಬಂದಿದ್ದೀವಪ್ಪ. ಮಾವ, ಅಜ್ಜಿ, ಮಾವ ಚೆನ್ನಾಗಿದ್ದೀರಾ ತಾನೆ? ಏನು ಸಮಸ್ಯೆ ಇಲ್ಲ ಅಲ್ವಾ? ಎಲ್ಲ ಆರಾಮಾಗಿದ್ದೀರಾ? ಏ ಕಾವೇರಿ, ಯಾಕೆ ಅಷ್ಟು ಗಾಬರಿಯಿಂದ ನಮ್ಮನ್ನು ವಿಚಾರಿಸ್ಕೊಳ್ತಾ ಇದೆಯಾ? ಅಲ್ಲ,
ನಾವ್ ಈ ಮನೆಗೆ ಬಂದಿರೋದು ನಿಂಗೆ ಖುಷಿ ಆಗ್ಲಿಲ್ವಾ?